ಅಣ್ಣ, ಏನಾಗಿದೆ ಈ ಮನೆಯಲ್ಲಿ? ಯಾಕೆ ಈ ರೋಷ ವೇಷದ ಮಾತುಗಳು? ಗಂಗಾ, ನೀನಾದರೂ ಹೇಳು, ಏನಾಗಿದೆ ಅಂತ. ಏನೂ ಇಲ್ಲ ಅರ್ಜುನ, ನಿಮ್ಮ ಮದುವೆ ಬಗ್ಗೆ ವಿಚಾರ ಮಾಡುತ್ತಿದ್ದೇನೆ. ನಿನಗೆ ಗಂಗಾ ಒಪ್ಪಿಗೆ ತಾನೆ? ಇದೇನ ನಾನಿನ ಮಾತು? ತಾಯಿ ಇಲ್ಲದ ತಪ್ಪಲಿಗಳನ್ನು ಸಾಕಿ ಸಲವಿ ನಿನ್ನ ಮುಂದೆ ಒಪ್ಪಿಗೆ ಕೊಡುವಷ್ಟು ದೊಡ್ಡವನಲ್ಲ ಈ ನಿನ್ನ ತಮ್ಮ ಅರ್ಜುನ. ಅಂದಾಗ ಮತ್ತವ ಕೊಟ್ಟ ಅಮೃತಕ್ಕಿಂತ ಎತ್ತವ ಕೊಟ್ಟ ಅಂಬುಲಿಲೆ ಲೇಸುವನ್ನವನನ್ನ ಈ ನಿನ್ನ ತಮ್ಮ ಅರ್ಜುನ. ಅಂದಾಗ ನೀ ಯಾರನ್ನು ತೋರಿಸಿ ಇವಳಿಗೆ ತಾಳಿ ಕಟ್ಟು ಅಂದರೆ ಸಾಕಣ್ಣ, ಕಣ್ಣು ಮುಚ್ಚಿ ಕಟ್ಟಿವೆ. ಅದರಲ್ಲಿ ಸಂದೇಹ ಬೇಡಣ. ಸಾರ್ಥಕವಾಯಿತಪ್ಪ, ನನ್ನ ಜನ್ಮ ಸಾರ್ಥಕವಾಯಿತು. ನಿನ್ನಂತ ತಮ್ಮನನ್ನ ಬಳಿ ಕೊಂಬಿದ ಕೂಡ ತುಳುಕುವುದಿಲ್ಲ ತೋರಿಸಿಕೊಟ್ಟಿಯಪ್ಪ ಈ ಸಮಾಜದಲ್ಲಿ. ನನ್ನಂತ ಹಿರಿಯಣ್ಣನಿಗೆ ಅವಂದಾದರೂ ನೋಡಿ ಕಲಿತಿತ್ತು, ಅವಾಗಾದರೂ ಬುದ್ಧಿ ಬರುತ್ತದೆ ನಿನ್ನ ಹೆಂಡತಿ ಜನ್ಮಕ್ಕೆ. ಶಂಕರ್ ಮಾವ ನಿಮಗೆ ಎದುರಾಡಬೇಕು ಅಂತ ಮಾತಾಡಿಲ್ಲ. ಅದೇನು ಅಂತಾರಲ್ಲ, ಅರಸನ ಮಗಳಾದ್ರೂ ಪುರುಷನಿಗೆ ಸತಿ ಆಗಲೇಬೇಕಲ್ವೇ? ಅದರಂತೆ ಶಂಕರ್ ಮಾವ ಪ್ರೀತಿಸಿದ್ರಲ್ಲಿ ತಪ್ಪೇನಿದೆ? ಗಂಗಮ್ಮ, ಬಡವನ ಅತಿಯಾಸೆ ಗತಿಗಡಿಸಂತೆ ಆಯಿತು. ಮನೆಗೆ ಬರುವ ಹೆಣ್ಣ ನಾರಿಯಾಗಿ ಬರಬೇಕೆ ವಿನಾ ಮಾರಿಯಾಗಿ ಬರಬಾರದಮ್ಮ, ಮಾರಿಯಾಗಿ ಬರಬಾರದು. ಹೋಗಲಿ ಬಿಡುವಣ್ಣ, ಎಷ್ಟೇ ಆದರೂ ಶಂಕರ್ ನಮ್ಮಿಬ್ಬರಿಗೂ ಮುತ್ತಿನ ತಮ್ಮವನು. ಎಂತ ಹುಡುಗಿಯನ್ನಾದರೂ ಪ್ರೀತಿಸಿದರೂ ಸರಿ, ಅವಳನ್ನೇ ತಪ್ಪು ಮದುವೆ ಮಾಡೋಣ. ಈಗಿನ ಕಾಲದಲ್ಲಿ ಪ್ರೀತಿ ಪ್ರೇಮ ಎಂಬುದು ಫ್ಯಾಷನ್ ಆಗಿ ಬಿಟ್ಟಿದೆ. ಅಂದ ಬಳಿಕ ಶಂಕರ್, ಅಣ್ಣ ಹೊಡೆದಕ್ಕೆ ಚಿಂತಿಸಬೇಡ. ಹೇಳಪ್ಪ, ನೀ ಪ್ರೀತಿ ಮಾಡಿದ ಹುಡುಗಿ ಯಾರು, ಯಾವೂರವಳು, ಅವಳ ಹೆಸರೇನಂತ? ಹೇಳಪ್ಪ, ಹೇಳು, ನಿನ್ನ ಅಣ್ಣ ಕೇಳುತ್ತಿದ್ದಾನೆ. ಹೇಗೆ ಹೇಳುತ್ತಾನೆ ಅವನು, ಹೇಗೆ ಹೇಳುತ್ತಾನೆ? ಅವನ ಪ್ರೀತಿಸಿದ ಹುಡುಗಿ ಬೇರೆ ಯಾರು ಅಲ್ಲ, ಧೋಳ್. ನಮ್ಮೂರಿನ ಜಮೀನ್ದಾರ್ ಜಯರಾಜನ ತಂಗಿ ಶೀಲವನ್ನು ಪ್ರೀತಿಸುತ್ತಾನೆ ತಮ್ಮ ಶಂಕರ್. ಶಂಕರಿನ ಪ್ರೀತಿ ಸಿರಿ ಸಂಪತ್ತಿನ ಭೋಗಕ್ಕೋ ಇಲ್ಲ ಬಡತನದಲ್ಲಿ ಇದ್ದೇನೆಂಬ ಭ್ರಮೆಗೋ? ಶಂಕರ್, ಅಂತ ಕೆಟ್ಟ ವಿಷ ಸರ್ಪದ ಜೊತೆ ಸಂಬಂಧ ಬೆಳೆಸುತ್ತಿದ್ದೇನೆಂದರೆ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅದನ್ನು ಬಿಟ್ಟು ನನ್ನ ಪ್ರಾಣವನ್ನಾದರೂ ಕೇಳು, ಕೊಡುತ್ತೇನೆ. ಇಲ್ಲ, ಶ್ರೀಮಂತರ ಮನೆ ಹೆಣ್ಣೆ ಬೇಕೆಂದರೆ ಬೇರೆ ಯಾರಾದರಿದ್ದರೂ ಹೇಳು. ನನ್ನ ಸರ್ವ ಆಸ್ತಿಯನ್ನವರು ಮಾರಿ ಊರಿನಲ್ಲಿ ಯಾರು ಮಾಡಿದ ರೀತಿ ನಿನ್ನ ಮದುವೆ ಮಾಡ್ತೀನಿ ತಮ್ಮ. ನೋಡ್ತಮ್ಮ, ನಿನಗೆ ಒಂದು ಮಾತು ಹೇಳ್ತೇನೆ ಕೇಳು. ಅಕ್ಕರೆ ಇಲ್ಲದ ಉಪ್ಪರಿಗಿಂತ ಅಕ್ಕರೆ ಇರುವ ತಿಪ್ಪಿನ ಶಂಕರ್. ಜೀವನ ಎಂಬುವುದು ಹುಡುಗಾಟವಲ್ಲ. ನೀನೇನಾದರೂ ಹುಡುಗಾಟದ ಹುಡುಗಿಯನ್ನು ಮದುವೆಯಾದರೆ ಮುಂದೊಂದು ದಿನ ನಿನ್ನನ್ನು ನಡು ನೀರಿನಲ್ಲಿ ಕೈಬಿಟ್ಟು ಹೋದಳು ಎಚ್ಚರ. ನೋಡು ಶಂಕರ್, ಆ ಜಯರಾಜನು ಕಂಡವರ ಹೆಣ್ಣ ಮಕ್ಕಳಿಗೆ ಬಾಯಿ ತೋಡಿ ನೆಲ ನೋಡುವುದಿಲ್ಲ. ಅವರು ಮೊದಲೇ ಕೂರರಪ್ಪ. ಕಾರಿನಲ್ಲಿ ಕುಡಿಸಿಕೊಂಡು ಕಾಲಿನಲ್ಲಿ ಬಿಟ್ಟ